ಚಿರು, ಇವಾಗ ಆಗಿರೋದ್ರ ಬಗ್ಗೆ ಕೊರತೆ ಕೂರೋದ್ ಬಿಟ್ಟು ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡು. ಮುಂದೆ ನನ್ನ ಮಾನ ಹರಾಜ್ ಹಾಕಿದ್ರು ನೋಡಿ. ನೀವು ಓದು, ನನ್ನ ಬಗ್ಗೆ ನನ್ನ ಕಂಪ್ನಿ ಬಗ್ಗೆ ಎಷ್ಟು ಕೆಟ್ಟ ಬರ್ತಿದ್ದಾರೆ. ನೀವ್ ಓದಿಲ್ವಾ? ಓದ್ದೆ. ಓದಿದ್ಯಾ? ಎಲ್ಲ ಗೊತ್ತಿದ್ಮೇಲೂ ನನಗ್ ಬುದ್ಧಿ ಹೇಳಕ್ ಬಂದಿದ್ಯಾ? ಹೋಗಿ ನಿನ್ ಜೊತೆ ಕ್ಲೋಸ್ ಇದಾರಲ್ಲ ದೀಪ, ಅವ್ರಿಗೆ ಸರಿಯಾಗಿ ಬೈದ್ ಬುದ್ಧಿ ಹೇಳಚ್ಚು. ಎಲ್ಲಿ ಹೇಗಿರ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ. ಯಾರಚ್ಚು ಹೇಳಿದ್ದವ್ರಿಗೆ? ನನ್ನ ಡಿಸೈನ್ಸ್ ನ ಕಾಪಿ ಮಾಡಕ್ ಯಾರು ಹೇಳಿದ್ದು? ಅವ್ರು ಮಾಡಿರೋ ಕೆಲಸದಿಂದ ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದಿದ್ದ ನನ್ನ ಕಂಪ್ನಿ ರೆಪ್ಯುಟೇಷನ್ ಎಲ್ಲ ಹಾಳಾಗೋಯ್ತು. ಯಾವ ಮುಖ ಇಟ್ಕೊಂಡು ಆಫೀಸ್ಗೆ ಹೋಗ್ಲಿ ಹೆಚ್ಚು? ನಾನು ಕೆಲಸ ಹೆಂಗ್ ಮಾಡ್ಲಿ ಅಲ್ಲಿ? ಚಿರು, ನಿನ್ ನೋವೇನು ಅಂತ ನನಗೆ ಅರ್ಥ ಆಗುತ್ತೆ. ದೀಪ ಮಾಡಿರೋದು ತಪ್ಪೆ, ಆದ್ರೆ ಅವಳು ನಿನ್ ಮರ್ಯಾದೆ ತೆಗಿಬೇಕು ಅನ್ನೋ ಉದ್ದೇಶದಿಂದ ಆ ರೀತಿ ಮಾಡಿಲ್ಲ ಅನ್ನೋದಂತೂ ನಾನು ಹೇಳಬಲ್ಲೆ. ಮರ್ಯಾದನೆ ಹೋದ್ಮೇಲೆ ಇಲ್ಲ ಅವ್ರಿಗೆ ಉದ್ದೇಶ ಇರ್ಲಿಲ್ಲ ಅಂತಿದ್ಯಲ್ಲ ಅಚ್ಚು, ಇದೇ ನಿಂಗೆ ಸರಿ ಅನ್ನಿಸ್ತಾ ಇದೆಯಾ? ಒಬ್ರನ್ನ ಸಪೋರ್ಟ್ ಮಾಡ್ಬೇಕು ನಿಜ, ಆದ್ರೆ ಅವ್ರು ಮಾಡಿರೋ ತಪ್ಪನ್ನೆಲ್ಲ ಸಮರ್ಥಿಸ್ಕೊಳ್ಳೋ ಲೆವೆಲ್ಗಲ್ಲ. ಇನ್ನು ಒಂದ್ ಪ್ರಶ್ನೆಗೆ ಉತ್ತರ ಕೊಡೋಜು, ನಾನ್ ಮಾಡಿದ ಡಿಸೈನ್ ನ ಯಾಕೆ ಕಾಪಿ ಮಾಡ್ಬೇಕಾಗಿತ್ತು ಅವರು? ಆ ಡಿಸೈನ್ ನನಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತಿತ್ತಚ್ಚು. ಎಲ್ಲ ಗೊತ್ತಿದ್ದು ಮನೆ ಕೆಲಸ ಮಾಡೋರ್ಗೆ ಅದೇ ತರ ಡ್ರೆಸ್ ಹಾಕ್ಸಿದಾರಲ್ಲ. ಇದನ್ನೆಲ್ಲ ಮಾಡಿದಾರಂದ್ರೆ ನನ್ನ ಕೆರಿಯರ್ನ ಹಾಳು ಮಾಡ್ಬೇಕು ಅನ್ನೋ ಕೆಟ್ಟ ಉದ್ದೇಶ ಇತ್ತು ಅಂತ ತಾನೇ ಅರ್ಥ. ದೀಪ ನಿನ್ನ ಮದುವೆ ಆಗಿ ಅವಳ ನಿನ್ ಜೊತೆ ಸಂಸಾರ ಮಾಡ್ತಿದ್ರು, ನೀನ್ ಅವಳನ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಚಿರು. ಅದಕ್ಕೆ ನೀನು ಅವಳ ಬಗ್ಗೆ ಇಷ್ಟು ನೆಗೆಟಿವ್ ಆಗಿ ಮಾತಾಡ್ತಿದ್ಯಾ. ಅಂದ್ರೆ ಇನ್ನು ನಂದೇ ತಪ್ಪಲ್ವಾ? ಅವ್ರು ಏನೇ ತಪ್ಪು ಮಾಡಿದ್ರು ನಾನು ಮಾತಾಡಬಾರ್ದು ಅಂತ ತಾನೇ ನೀವು ಹೇಳ್ತಾ ಇರೋದು? ಹಾಗಲ್ಲ, ಗೊತ್ತಿದ್ದೋ ಗೊತ್ತಿಲ್ದೇನೋ ಏನೋ ತಪ್ಪಾಗಿದೆ. ಆಗಿರೋದನ್ನ ನೆನಪು ಮಾಡ್ಕೊಂಡು ಮತ್ತೆ ಕೊರಗ್ತಾ ಕೂರ್ಬೇಡ, ಅದರಿಂದ ಆಚೆ ಬಾ ಅಂತ ಹೇಳ್ತಿದ್ದೀನಿ. ನೀನು ಈಗಲೂ ನನಗ್ ಬುದ್ಧಿ ಹೇಳದ್ ಬಿಟ್ಟು ಅವ್ರು ಮಾಡೋ ತಪ್ಪಿಂದ ಎಂತ ದೊಡ್ಡ ಅನಾಹುತ ಆಗಿದೆ ಅಂತ ಅವ್ರಿಗೆ ಅರ್ಥ ಮಾಡಿಸು. ಅವ್ರು ನನ್ನ ಜೀವನಕ್ಕೆ ಬಂದಾಗಿಂದ ಒಂದೇ ಒಂದು ದಿನನೂ ನಾನು ನೆಮ್ಮದಿಯಾಗಿಲ್ಲ. ನನ್ನ ಲೈಫೇ ಹಾಳಾಗೋಗಿದೆ ಇಲ್ಲಿ. ಅಚ್ಚೋ ನೋಡಿಲಿ, ಇಷ್ಟೊತ್ತು ನಾವು ಮಾತಾಡಿದ್ನ ಕತ್ ಕೇಳಿಸ್ಕೊತಿದ್ದಾರೆ. ಇನ್ನು ಏನೇನು ಅನಾಹುತ ಮಾಡ್ತೀರಿ ಈಗಲೇ ಹೇಳ್ಬಿಡಿ, ಪ್ರಿಪೇರ್ ಆಗ್ಬಿಡ್ತೀನಿ. ಇಷ್ಟು ದಿನ ನೀವು ಏನೇ ಮಾಡಿದ್ರು ಸಹಿಸ್ಕೊಂಡು ಸುಮ್ಮನೆ ಇದ್ನಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು. ಒಟ್ಟಲ್ಲಿ ನಾನು ಬೆಳೆಯೋದನ್ನ ನೋಡಿ ನಿಮ್ಮ ಕೈಲಿ ಸಹಿಸ್ಕೊಂಡಿರೋಕ್ಕಾಗಲ್ಲ ಅನ್ನೋ ಸತ್ಯ ನೆನ್ನೆ ಗೊತ್ತಾಗೋಯ್ತು. ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ತಪ್ಪು ಮಾಡಿದಾಗ ಎಲ್ಲ ಇದೊಂದು ಮಾತನ್ನು ತುಂಬಾ ಚೆನ್ನಾಗಿ ಹೇಳ್ತೀರ. ಕ್ಷಮಿಸೋಕೆ ನೀವು ಮಾಡಿರೋದು ತಪ್ಪಲ್ಲ, ಮೋಸ, ನಂಬಿಕೆ ದ್ರೋಹ. ನಿಮ್ಮನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ದೀಪ, ಚಿರುಗ್ ಹೇಳಿದ್ದೆ ನಿನಗೂ ಹೇಳ್ತಿದ್ದೀನಿ. ಇವಾಗ ಆಗಿರೋ ತಪ್ಪಿನ ಬಗ್ಗೆ ಯೋಚನೆ ಮಾಡಿ ಮನ್ಸು ಹಾಳು ಮಾಡ್ಕೊಳ್ದೆ ಮುಂದೆ ಈ ರೀತಿ ತಪ್ಪಾಗದೇ ಇರೋ ಥರ ಎಚ್ಚರಿಕೆ ವಹಿಸು. ಅವನೆಷ್ಟು ನೊಂದಿದ್ದಾನೆ ಅಂತ ನೀನೇ ನೋಡ್ದೆ ತಾನೆ? ಹೌದು ಅಕ್ಕ, ಇದೆಲ್ಲ ನನ್ನಿಂದಾನೇ ಆಗಿತ್ತು. ಇದಕ್ಕೆಲ್ಲ ನಾನೇ ಕಾರಣ. ನೀನು ಬುದ್ಧಿವಂತೆ ಅಂತ ನನಗೆ ಗೊತ್ತು, ಆದರೆ ಚಿರು ಮಾಡಿರೋ ಡಿಸೈನ್ನೇ ಕಾಪಿ ಮಾಡಿ ಜಾಜಿ ಹಾಕೊಳ್ಳೋ ಥರ ಯಾಕೆ ಮಾಡಿದೆ? ಈ ಥರದ್ದು ಒಂದು ಡಿಸೈನ್ ಮಾಡ್ತವ್ರು, ಆವಾಗ ಒಪ್ಕೋತೀನಿ. ಚಿರು ಅವ್ರು ಮಾಡಿರೋ ಡಿಸೈನ್ ಥರನೇ ಮಾಡ್ತೋರ್ಸ್ತಾರೆ. ಅದಕ್ಕೆ ನಾನು ಹಾಗೆ ಮಾಡಿದ್ದು. ಆದರೆ ಆ ಬಟ್ಟೆನ ಜಾಜಿ ಅಕ್ಕ ಎಲ್ಲರೂ ಮುಂದೆ ಹಾಕೊಂಡು ಬರ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವಾಗ ನೀನು ನನಗೆ ಹೇಳ್ತಿರೋದನ್ನ ನಿನ್ನೆ ರಾತ್ರಿ ಎಲ್ಲರ ಮುಂದೆ ಯಾಕೆ ಹೇಳಿಲ್ಲ? ಯಾರೂ ನನ್ನ ಮಾತು ಕೇಳೋ ಮನಸ್ಥಿತಿಯಲ್ಲಿ ಇರಲಿಲ್ಲ ಅಕ್ಕ. ನೀನು ಮಾಡಿದ ಕೆಲಸದಿಂದ ಆ ಕ್ಷಣಕ್ಕೆ ನನಗೂ ಕೋಪ ಬಂತು, ಆದರೆ ನೀನು ಬೇಕು ಅಂತ ಮಾಡಿರಲ್ಲ ಅಂತ ನನಗೆ ಗೊತ್ತಿತ್ತು.
ಕೊನೆಗೆ ನಾನು ಅನ್ಕೊಂಡಂಗೆ ಈ ಘಟನೆಯಿಂದ ನಡೆದ ಕಾರಣ ಏನು ಅಂತ ಗೊತ್ತಾಯ್ತು. ದೀಪಾ, ಇನ್ಮುಂದೆ ನೀನು ಇಂಥ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು. ನೀನೇನೋ ಅನ್ಕೊಂಡ್ರೆ ಇನ್ನೇನೋ ಆಗುತ್ತೆ ಅಂತ ಇವಾಗ ಗೊತ್ತಾಯ್ತು ಅನ್ಸುತ್ತೆ. ಅರ್ಥ ಆಗಿದೆ ಅಕ್ಕ, ಆಗಿರೋ ತಪ್ಪನ್ನ ತಿದ್ಕೋತೀನಿ. ಅಲ್ಲ, ಚಿರುಗ್ ಅನ್ಯಾಯ ಮಾಡಬೇಕು ಅನ್ನೋ ಉದ್ದೇಶ ನಿನಗಿಲ್ಲ ಅಂದಮೇಲೆ ಅವ್ನು ಡಿವೋರ್ಸ್ ಕೇಳಿದ ತಕ್ಷಣ ಯಾಕೆ ಒಪ್ಕೊಂಡೆ? ಅಕ್ಕ, ಆ ಕ್ಷಣದಲ್ಲಿ ಏನು ಮಾಡಬೇಕು ಅಂತ ಒಂದೂ ಅರ್ಥ ಆಗಲಿಲ್ಲ. ಅದಕ್ಕೆ ಬೆಚ್ಚದನೇ ಕೇಳಿದಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟೆ. ಒಪ್ಕೊಂಡಿದ ತಕ್ಷಣ ಡಿವೋರ್ಸ್ ಕೊಡಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ಇವಾಗಲೇ ಚಿರು ಹತ್ರ ಹೋಗಿ ಕೊಡಲ್ಲ ಅಂತ ಹೇಳು. ಬೇಡ ಅಕ್ಕ, ಕೊಟ್ಟ ಮಾತಿಗೆ ವಿರುದ್ಧವಾಗಿ ಹೇಗೆ ನಡ್ಕೊಳ್ಳೋದು? ಹಾಗಾದ್ರೆ ಚಿರುಗೆ ಡಿವೋರ್ಸ್ ಕೊಡಕ್ಕೆ ರೆಡಿ ಇದೆಯಾ? ಇಷ್ಟ ಇಲ್ಲ ಅಂದ್ರೂ ಬಲವಂತಕ್ಕೆ ಹೂ ಅಂದಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬಾಯಲ್ಲಿ ಹೇಳಿದ ಕೂಡಲೇ ಡಿವೋರ್ಸ್ ಕೊಡೋದಕ್ಕಾಗಲ್ಲ. ಅವನಿಂದ ದೂರ ಆಗೋದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಅವನ ಜೊತೆ ಇರೋದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡು. ಸಮುದ್ರದಲ್ಲಿ ಎಷ್ಟೇ ಜೋರಾಗಿ ಅಲೆಗಳು ಬಂದರೂ ಒಂದಲ್ಲ ಒಂದು ಸಮಯದಲ್ಲಿ ಅದು ಶಾಂತವಾಗಿರ್ಬೇಕಾಗತ್ತೆ. ನಿಮ್ಮಿಬ್ಬರು ವಿಷಯದಲ್ಲಿ ಏನು ಮಾಡಬೇಕು, ಹೇಗಿರಬೇಕು ಅಂತ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು. ಅದಕ್ಕೆ ನಿನ್ನ ಜೀವನನ ಸರಿ ಮಾಡ್ಕೊಳ್ಳೋ ಜವಾಬ್ದಾರಿನ ನಿನಗೆ ಬಿಡ್ತೀನಿ.